ಹಾಯ್ ಕಿರಣ್, ನಾನು ನಿನ್ನೆ ಕೊಟ್ಟ ಸಜೆಷನಲ್ಲಿ ಒಳ್ಳೆ ದುಡ್ಡು ಬಂತಲ್ಲ. ನಾನು ನಿನ್ನೆ ಬರಬೇಕಾದ್ರೆ ರಾತ್ರಿ 3 ಗಂಟೆ ಆಗಿದೆ. ನೀನು ಬೇಗ ಮನೆಗೆ ಹೋದ್ಯಾ? ಒಳ್ಳೆದಾಯ್ತು ಬಿಡು. ಮತ್ತು ಆ ಕಾಯಿನ್ಸ್ ಇದೆಯಲ್ಲ, ಅದು ಒಂದು ಕಾಯಿನಿಗೆ 8 ಲಕ್ಷದಿಂದ 9 ಲಕ್ಷ ಹೋಗ್ತಿದೆ. ಇನ್ನೂ ಜಾಸ್ತಿ ಪರ್ಚೇಸ್ ಮಾಡು. ನನಗೆ ಸ್ವಲ್ಪ ಇದೆ, ಇನ್ನೂ ಪರ್ಚೇಸ್ ಮಾಡ್ತೀನಿ. ಇಲ್ಲ, ಈಗ ತಾನೇ ಮನೆಗೆ ಬಂದೆ. ಸರಿ, ನಾಳೆ ಆಫೀಸ್ ಬಾ. ಓಕೆ, ಬಾಯ್. ಏನ್ ನೀವು ಎಷ್ಟೊತ್ತಿಗೆ ಮನೆಗೆ ಬರೋದು? ಎಷ್ಟೊತ್ತಿಗೆ ಬರ್ತೀರಿ, ಎಷ್ಟೊತ್ತಿಗೆ ಹೋಗ್ತೀರಿ ಅಂತಾನೆ ಗೊತ್ತಾಗೋದಿಲ್ಲ. ಹೆಂಡತಿ ಇದ್ದಾಳೆ, ಮಗ ಇದ್ದಾನೆ, ಯಾರಿಗೂ ನೆನಪಿಲ್ಲಲ್ಲ ನಿಮ್ಗೆ? ಅಲ್ಲ ಜೊತೆ ಈಗ ನಾವು ಮಾಡ್ತಿರೋದು ಯಾರಿಗೋಸ್ಕರ? ನಿಮ್ಗೋಸ್ಕರ ತಾನೆ. ಈಗ ಬಂದ ತಕ್ಷಣ ಇದೆ ಮಾತಾಡಕ್ಕೆ ಸ್ಟಾರ್ಟ್ ಆಯ್ತಲ್ಲ ನಿಂದು. ಯಾವ ನೋಡಿದ್ರೆ ಗಲಾಟೆ ನಿಂದು. ಮನೆಗೆ ಬರ್ಬೇಕು, ಮನೆಗೆ ಬರ್ಬೇಕು. ಮನೆಗೆ ಬಂದ್ಮೇಲೆ ಮನೆ ಕೂತರೆಲ್ಲ ಬಂದು ಬಿಡ್ತದ? ಹಣ ಆಗ್ಬೇಡ, ನೀನ್ ಬೇಕಾದ ತಗೊಳ್ಬೇಕು, ಮಗನಿಗೆ ಬೇಕಾದ ತಗೊಳ್ಬೇಕು. ಯಾರು ಕೊಡ್ತಾರೆ? ಹೇಗೆ ಬರ್ಬೇಕು? ನೀವು ಹೊರಗಡೆ ಹೋಗ್ಲೇಬಾರ್ದು ಅಂತ ನಾನೇನು ಹೇಳಿಲ್ಲ. ಮಗ ಯಾವ ಸ್ಕೂಲಲ್ಲಿ ಓದ್ತಿದ್ದಾನೆ, ಎಷ್ಟೊತ್ತಿಗೆ ಯಾವ ಕ್ಲಾಸ್ ಅಲ್ಲಿ ಓದ್ತಿದ್ದಾನೆ, ಏನಾದ್ರೂ ಗೊತ್ತಾ ನಿಮ್ಗೆ? ಗೊತ್ತಿಲ್ಲ ಜ್ಯೋತಿ, ಎಲ್ಲ ಗೊತ್ತಿರ್ತದೆ. ಅದು ನೀನು ಅದಕ್ಕೆ ತಾನೇ ಇರೋದು. ಮಗ ನೋಡ್ಕೊಳ್ಳೋದು ಮತ್ತೆ ಯಾರು? ನೀನ್ ಇರ್ತಾನೆ ನೋಡ್ಬೇಕು. ನಾವೇನು ಡಬಲ್ ಅಂತ ಕರಿಬೇಕು ಜ್ಯೋತಿ. ಕಳೆದ 2 ವರ್ಷದಿಂದ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ಹಗಲು ರಾತ್ರಿ ಆಫೀಸಲ್ಲಿ ಕೂತು ಹಣ ಮಾಡಿದ್ದು ನಿಮಗೋಸ್ಕರ ತಾನೆ. ಸುಮ್ಮನೆ ಮನೇಲಿ ಕೂತು ಬಿಟ್ರೆ ಹಣ ಬರ್ಬಿಡ್ತದ? ಮನೆಗೆ ಬನ್ನಿ ಅಂತ ಹೇಳಿದ್ರೆ ಮನೆಗೆ ಬಂದು ಏನ್ ಮಾಡಿದ್ದೀನಿ ನನಗೆ? ಅದೆಲ್ಲ ಬಿಟ್ಟಾಕು. ನಾನು ಮನೆಗೆ ಬಂದಾಗ ಗಂಡ ಮನೆಗೆ ಬಂದೆ ಅಲ್ಲ, ಮನೆಗೆ ಒಂದು ಕಾಫಿ ಕೇಳೋಣ, ಟೀ ಕೊಡೋಣ, ಮನೇಲಿ ಏನಾಯ್ತು, ಆಫೀಸಲ್ಲಿ ಏನಾಯ್ತು ವಿಷಯ ಹೇಳೋಣ, ಕೇಳೋಣ. ಯಾವ್ದು ಹೇಳ್ತಿರಲಿಲ್ಲ ನನಗೆ. ಬಂದ ತಕ್ಷಣ ಮನೆ ಬರಲ್ಲ ಅಂತ. ಇದೇ ಆಗ್ತಾ? ಇದೇ ಸಾಕ ಜೀವನ? ಮನೆಗೆ ಬಂದು ಕೂತ್ರೆ ಸಾಕ? ಹಾಗಲ್ಲ, ಮೊದಲ ಎಷ್ಟು ಚೆನ್ನಾಗಿ ನಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರಿ, ಮಗ ಜೊತೆಗೆ ಆಟ ಆಡ್ತಾ ಇದ್ರಿ, ಸಾಯಂಕಾಲ ಬೇಗ ಬರ್ತೀವಿ. ಟೈಮ್ ಇದೆ ಜೊತೆ. ಈಗ ನಮಗೆ ವಯಸ್ಸಾಗಿಲ್ಲ. ಯಾವ ಬೇಕಾದ್ರೂ ಹೊರಗಡೆ ಹೋಗ್ಬೋದು, ಯಾವ ಬೇಕಾದ್ರೆ ನೀವು ಕೇಳಿದ ಜಾಗಕ್ಕೆ ಹೋಗ್ಬೋದು. ಕೇಳಿದೆ ಯಾವತ್ತಾದ್ರೂ? ಯಾವಾಗ್ಲೂ ಹೇಳ್ತಾ ಇರ್ತಾನೆ, ನಮಗೂ ಸಾಕಾಯ್ತು. ಅಷ್ಟೊಂದು ಕಷ್ಟ ಆದ್ರೆ ನೀನು ಇರ್ಬೇಕು ಅಂತಿಲ್ಲ. ನಿಮ್ಗೆ ಇಷ್ಟ ಬಂದಲ್ಲಿ ಬಾ, ಇಷ್ಟ ಬಂದಾಗ ಆತರ ಅಲ್ಲ, ನಾನು ಅದನ್ನೇ ಯೋಚನೆ ಮಾಡಿದ್ದೇನೆ. ನಂಗೂ ಸಾಕಾಯ್ತು. ನಾನು ಹಾಗೆ ಮಾಡ್ತೇನೆ. ನಾನು ಎಲ್ಲರೂ ಹೋಗ್ತೇನೆ. ಅತ್ತೆ, ನಾನು ಬರ್ತೇನೆ. ನಾನು ನಮ್ಮ ಮನೆಗೆ ಹೋಗ್ತಿದ್ದೇನೆ. ಏನಾಯ್ತು? ಇವ್ರಿಗೆ ಹೇಗೂ ನಮ್ಮೆಲ್ಲ ಪ್ರೀತಿನೇ ಇಲ್ಲ ಸ್ವಲ್ಪನೂ. ನಾವು ಇದೇನೋ ಇಲ್ಲ ಅಂತಾನು ವಿಚಾರಿಸ್ಕೊಳ್ಳೋದಿಲ್ಲ. ಸುಮ್ಮನೆ ನಾವ್ ಯಾಕೆ ಇರ್ಲಿ? ಯಾವಾಗ ಅವರಿಗೆ ನಮ್ಮೆಲ್ಲ ಪ್ರೀತಿ ಬರುತ್ತಾ ಅವಾಗ ಬರ್ಲಿ. ಅಕ್ಕಿ ನಿಮ್ಮೊಟ್ಟಿಗೆ ಇದ್ದಾನೆ ಅಂತ ಯೋಚನೆ ಮಾಡಿದ್ದಲ್ಲ. ಹಾಗೆಲ್ಲ ಕಾಣ್ತಾ ಇಲ್ಲ. ನೀವು ನಿಮ್ಮೊಟ್ಟಿಗೆ ಇದ್ದಾನೆ ಅಂತ ಯೋಚನೆ, ನೀವು ಇಲ್ಲಿ ಜಗಳ ಮಾಡಿಕೊಂಡು ಕೂತ್ಕೊಳ್ಳಿ. ಅವ ಏನೋ ಹುಡುಕಿ ಬೇಕಾ? ಇಲ್ಲ, ಅವ್ನು ಇಲ್ಲೇ ಆಟ ಆಡ್ತಾ ಇದ್ದ. ಇಲ್ಲಲ್ಲ, ನಾವೆಲ್ಲೋದ? ಅಕ್ಕಿ ಏನಾಯ್ತು ಜ್ಯೋತಿ? ಅಕ್ಕಿ ಅಕ್ಕಿ ಕಾಣ್ತಿಲ್ಲ. ಅಖಿಲ್ ಕಾಣ್ತಾ ಇಲ್ವಾ? ಅಖಿಲ್ ಅಕ್ಕಿ ಅಖಿಲ್ ಅಕ್ಕಿ ನಾನು ಆಟ ಆಡೋ ಜಾಗದಲ್ಲಿ ನೋಡಿದೆ ಜ್ಯೋತಿ, ಅವ್ನು ಕಾಣ್ತಾ ಇಲ್ಲ. ನಾವು CCTV ಫುಟೇಜ್ ನೋಡಿದ್ರೆ ಒಳ್ಳೆ ಬರಲ್ಲ. ನಿಮ್ಮ ಫೋನಲ್ಲಿ ಅಲ್ಲಿ ಹೋಗ್ತಿದ್ದಾನಲ್ಲ. ಅದೇ ಹೋಗ್ತಿದ್ದಾನೆ. ಹೊರಗಡೆ ಹೋಗಿದ್ದಾನಾಗಿದ್ರೆ ಸೈಕಲ್ ತಗೊಂಡು ಹೊರಗಡೆ ಹೋಗ್ಬಿಟ್ನ ಅಂತ. ಹೊರಗಡೆ ಹೋಗ್ಬೇಕಷ್ಟೇ. ಎಲ್ಲ ನಿಮ್ಮಿಂದನೇ ಆಗಿತ್ತು. ಮಗನನ್ನ ಸರಿ ನೋಡ್ಕೊಳಕ್ಕೂ ಬಿಡೋದಿಲ್ಲ. ಏನ್ ಮಾತಾಡ್ತಿದ್ದೆ ಜೊತೆ? ನೀನ್ ಸರಿಯಾಗಿ ನೋಡ್ಕೊಂಡಿದ್ರೆ ಈ ತರ ಆಗ್ತಿತ್ತ? ಸುಮ್ಮನೆ ಆದ್ರೆ ಈಗಾದ್ರೂ ನಾವು ಯೋಚನೆ ಮಾಡಿದಾಗ ಕೆಲಸ ಮಾಡೋಣ, ಇಬ್ರು ಸೇರಿ ಕೆಲಸ ಮಾಡೋಣ. ನೀವು ದುಡ್ಡು ಅಂತ ಹೋಗ್ತಾ ಇದ್ರಲ್ಲ, ದುಡ್ಡಿನ ಹಿಂದೆ ನೋಡಿ. ಮಂಗಳೂರಲ್ಲಿ ನೋಡಿ, ಅವತ್ತು ಯಾವ್ದೋ ಮಗುನ ದುಡ್ಡಿಗೋಸ್ಕರ ಕಿಡ್ನಾಪ್ ಮಾಡಿದ್ದು. ನಮ್ಮ ಮಗುನು ಹಾಗೆ ಮಾಡಿರ್ಬೋದಾ? ನಮ್ಮ ಮಗುನ ಯಾರು ಹಾಗೆ ಮಾಡ್ತಾರೆ ಜೊತೆ? ಹಾಗೆ ಮಾಡಿರಲಿಲ್ಲ. ಹೊರಗಡೆ ಹೋಗಿದ್ದಾನಲ್ಲ ಅವನು, ಈಗ ಕಾಣಿಸ್ತಾ ಇಲ್ಲ. ಕಾಣಿಸ್ತಾ ಇತ್ತು. ನಾವು ಯಾವ್ದಕ್ಕೂ ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ತೀವಿ. ನೋಡ, ಆಟ ಆಡ್ತಿರೋ ಜಾಗ ನೋಡ, ಅದಿಲ್ಲ.
ಕೇಳ್ ತುಂಬಾ ಸಣ್ಣವನವನು, ಏನು ಗೊತ್ತಾಗೋದಿಲ್ಲ. ಕತ್ಲೆ ತುಂಬಾ ಆಗಿ ಜೊತೆ ನಾನು ಫೋನು ಮಾಡಿದೆ ಪೊಲೀಸ್ ಸ್ಟೇಷನ್ಗೆ, ನನ್ನ ಫ್ರೆಂಡ್ ಎಸ್ ಐ ಹತ್ರ. ಆದರೆ ಅವ್ರು ಹೇಳ್ತಾರೆ 24 ಗಂಟೆ ಅಲ್ಲದೆ ಕಂಪ್ಲೇಂಟ್ ತೊಗೊಳಕ್ಕಾಗಲ್ಲ ಅಂತೇಳಿ. ನಾನು ಹೆಚ್ಚು ಸಮಯ ಕೊಡಬೇಕಿತ್ತು, ಮನೆ ಬಗ್ಗೆ ಹೆಚ್ಚು ಗಮನ ಕೊಡಬೇಕಿತ್ತು. ಇನ್ನೇನು ಮಾಡೋದು ಈಗ? ಅಲ್ಲ, ನಂದೇ ತಪ್ಪು, ನಾನೇ ನೋಡ್ಕೊಳ್ಬೇಕಿತ್ತು ಅವ್ನು ಹೋಗುವಾಗ. ಇಬ್ಬರು ತಪ್ಪು ಆಗಿದೆ, ಏನಾದ್ರು ಮಾಡಿ ಇಬ್ಬರು ಸೇರಿ ಹುಡ್ಕೋಣ. ನೊಂದು ಜಾಗ ಇದೆ, ಅವ್ರು ಸಿಕ್ಕುವಂಥ ಚಾನ್ಸ್ ಇದೆ, ಸೈಕಲ್ ಕೂತ್ಕೊಂಡು ಹೋಗೋ ಜಾಗ. ಎಲ್ಲ ನೋಡ್ಬಿಡುವ. ಬೇಗ ಹೋಗೋಣ, ಕತ್ಲೈತಲ್ಲ. ಸಣ್ಣಗಿದ್ದಾಗ ಇದೇ ಕಾಡಲ್ಲಿ ಸೈಕಲ್ ಬಿಟ್ಕೊಂಡು ಬರ್ತಾ ಇದ್ದೆ. ಜೊತೆ ಸೈಕಲ್ ಬಿಟ್ಕೊಂಡು ಕೇಳ್ತಾ ಇದೆಯಲ್ಲ. ತುಂಬಾ ಹಿಕ್ಕಪ್ಪು ಬರ್ತಾ ಇದೆ ನನಗೆ. ಎಷ್ಟು ನಿಮಿಷ ಹೆದರಿ ಅಂತ ಕಾಣ್ತದೆ. ಬಾ, ಮನೆ ಕರ್ಕೊಂಡೋಗಿ ನೀರು ಕುಡಿಸೋಣ. ಅಮ್ಮ ಅಕ್ಕಿಲ ಸಿಕ್ತಾ? ಆದ್ರೆ ಸಿಕ್ಕಿಲ್ಲ. ಆದ್ರೆ ಅವ್ನು ಬಿದ್ದ ಕಾಡ ಹತ್ರ ಬಿದ್ದೋಗ್ಬಿಟ್ಟಿಲ್ಲ, ಸೈಕಲಿಂದ ಬಿದ್ದೋಗ್ಬಿಟ್ಟಿಲ್ಲ. ತುಂಬಾ ಬಿಕ್ಕಳಿಗೆ ಬರ್ತಾ ಉಂಟು. ನೀರು ತುಂಬಾ ಕುಡಿಸಿದ್ದು ಆದ್ರೂ ಕಮ್ಮಿ ಆಗ್ತಾರೆ. ಡಾಕ್ಟರ್ ಹತ್ರ ಹೋಗ್ಬೇಕಾ? ಬೇಡ, ನನ್ನ ಮದ್ದು ಗೊತ್ತುಂಟ. ಆಯ್ತಾ? ಅಕ್ಕಿ ಎಲ್ಲ ಹೋಗ್ತಾ ಇದೆಯಾ? ಹಾಗೆ ಹೇಳಿದ್ರೆ ಹೋಗ್ಬಿಟ್ಟು ಬಿಡು ಅಪ್ಪ ಮನೆಗೆಲ್ಲ. ಅಕ್ಕಿ ನೋಡಿ ಆಗ್ತಿದೆ ಕಷ್ಟ, ಒಂದು ನಿಮಿಷ ಕೂರಲಿಲ್ಲ. ಅಕ್ಕಿ ತಪ್ಪಿಸ್ಕೊಂಡು ನಮಗೆ ಕೂಡ ಸೇರ್ತಾ. ನಮಸ್ಕಾರ ಸ್ನೇಹಿತರೆ, ಈ ಸಲದ ನಮ್ಮ ವಿಡಿಯೋ ನೋಡಿದ್ರಲ್ಲ. ಗಂಡ ಹೆಂಡತಿ ಅಂತ ಹೇಳುವಂಥದ್ದು ಒಂದು ಸಂಸಾರ ಅಂತ ಹೇಳುವ ಗಾಡಿಯ 2 ಎತ್ತುಗಳಿದ್ದ ಹಾಗೆ. ಸಮರಸದಲ್ಲಿ ನಡ್ಕೊಂಡು ಹೋದ್ರೆ ಜೀವನ ಸುಸೂತ್ರವಾಗಿ ಸಂತೋಷವಾಗಿ ನಡೀತದೆ. ಅಂತ ಸಂತೋಷಮಯವಾದ ಸಂಸಾರ ನಿಮ್ದೆಲ್ಲ ಆಗ್ಲಿ ಅಂತ ಹೇಳುವಂಥದ್ದು ನಮ್ಮ ಆಶಯ. ಇವತ್ತಿನ ಮನೆ ಮದ್ದು ಮುಖ್ಯವಾಗಿ ಬಿಕ್ಕಳಿಗೆಗೋಸ್ಕರ ಸುಲಭವಾಗಿ ನಾವು ಇವತ್ತು ತೋರಿಸಿದಂತ ಮದ್ದು 2 ಚಮಚ ಹಸಿ ಶುಂಠಿಯ ರಸವನ್ನ 1 ಲೋಟ ಹಾಲಿಗೆ ಹಾಕಿ 1 ಚಮಚದ ಲೆಕ್ಕದಲ್ಲಿ ಬಿಕ್ಕಳಿಗೆ ಕಮ್ಮಿ ಆಗುವವರೆಗೆ ಕೊಡ್ತಾ ಬರ್ಬೋದು. ಇನ್ನೊಂದು ಇವತ್ತು ತೋರಿಸದೇ ಇರುವಂತಹ ಒಂದು ಮನೆ ಮದ್ದು ಕೂಡ ಇದೆ, ಸುಲಭವಾಗಿ ನಿಮ್ಮ ಮನೆಗಳಲ್ಲಿ ಮಾಡಬಹುದು. ಅರ್ಧ ಚಮಚ ಉಪ್ಪನ್ನ 1 ಚಮಚ ಹರಳೆಣ್ಣೆಗೆ ಮಿಶ್ರ ಮಾಡಿ ಆಗಾಗ ನೆಕ್ತಾ ಇದ್ರೆ ಕೂಡ ಬಿಕ್ಕಳಿಕೆ ಕಡಿಮೆ ಆಗುತ್ತೆ. ಬಿಕ್ಕಳಿಕೆ ಹಲವು ರೀತಿಯಿಂದ ಬರ್ಬೋದು. ನೀರು ಕುಡಿದ ತಕ್ಷಣ ಕಮ್ಮಿ ಆಗದೇ ಇರುವಂತಹ ಬಿಕ್ಕಳಿಕೆಗೋಸ್ಕರ ಈ ಮದ್ದುಗಳು. ದಯವಿಟ್ಟು ಇದನ್ನ ಪ್ರಯೋಗ ಮಾಡಬಹುದು. ನಿಮ್ಮಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಬಂದಾಗ ಕಮ್ಮಿ ಆಗದೇ ಇದ್ದ ಪಕ್ಷದಲ್ಲಿ ವೈದ್ಯರನ್ನ ತಕ್ಷಣ ಕಾಣಬೇಕು. ಅದರ ಜೊತೆಗೆ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಆರೋಗ್ಯವಾಗಿರಿ, ಎಲ್ಲರೂ ಸುರಕ್ಷಿತವಾಗಿರಿ. ಧನ್ಯವಾದ.